जिलानाबाद सरकारी स्वतंत्र पदवी पूर्व कॉलेज के हेच्चुवरी कोठड़ी जिला एचकेआरडीबी संयुक्त आश्रय प्रयोगालय कट्टड कलबुर्गी जिला उस्तुवारी सचिव डॉ शरणप्रकाश पाटील अडिगल्लु कलबुर्गी नगर विविध वृत्त गडियार गोपुर निर्माण कलबुर्गी मेहबूब गुलशन उद्यानवन के प्रवेश द्वार निर्माण मैक्रो योजने अडियल्लि जरुगिद भूमि पूजे कार्यक्रम कलबुर्गी महानगर पालिक अभिवृद्धि कामगारी भूमि पूजे कलबुर्गी शहाबाद रस्ते राजपुर ग्राम लोकार्पण कार्यक्रम कांग्रेस संसदीय पक्ष नायक डॉ मल्लिकार्जुन खर्गे उद्घाटन भारतीय जनता पक्ष कलबुर्गी ग्रामीण मंडल अध्यक्षर शरणु सलगर शरणु सलगर धर्मपत्नी श्रीमती सावित्री तहसीलदार केएस परीक्षा तेरगड़ी सुद्दि समय सतस हंचिके कलबुर्गी नगर होरवलयदल्लिरुव सुल्तानपुर ग्राम जय भीम तरुण मंडल वतियिंद अंबेडकर जयंती आचरणे ध्वजारोहण अद्धूरी मेरवणिगे मूलक संभ्रमाचरणे धीमंत नायक आदर्श गौड़ कृति बिगड़े समारंभ विश्वभारती प्रकाशन कलबुर्गी संयुक्त आश्रय योजने कलबुर्गी हले जेवरी रस्ते सिद्धेश्वर कल्याण मंटप आयोजने डॉक्टर गंगाबिका पाटील बसव तत्वज्ञान प्रवचन 884ने बसव जयंती उत्सव समिति कलबुर्गी आयोजने कलबुर्गी महानगर पालिक बसवेश्वर मूर्ति आवरण सार्वजनिक जमावणे जातीत जनता दल यादगिरी जिलाध्यक्षर नागनगौड़ कंदकूर जेडीएस राज्य युवा प्रधान कार्यदर्शी शरणगौड़ कंदकूर एप्रिल 29 मे 16 वे जेडीएस नडे बदलावे कड़े पदयात्रे सुद्दि समय के स्वागत नानु आरजे मंजु हिरोळी जिलानाबाद न सरकारी स्वतंत्र पदवी पूर्व कॉलेज के हेच्चुवरी कोठड़िया अडिगलु समारंभ जरुगितु ಜಿಲ್ಲಾಡಳಿತ ಹೈದರಾಬಾದ್ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಕಲಬುರ್ಗಿ ನಗರದ ಜಿಲ್ಲಾನಾಬಾದ್ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿಗೆ ಹೆಚ್ಚುವರಿ ಕೊಠಡಿ ಹಾಗೂ ಪ್ರಯೋಗಾಲಯ ಕಟ್ಟಡದ ಅಡಿಗಲು ಸಮಾರಂಭ ದಿನಾಂಕ 22/4/2017 ರಂದು ಶನಿವಾರ ಬೆಳಗ್ಗೆ 11 ಗಂಟೆಗೆ ಕಲಬುರ್ಗಿಯ ಎಂಎಸ್ಕೆ ಮಿಲ್ನ ಜಿಲ್ಲಾನಾಬಾದ್ನ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ಜರುಗಿತು ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ವೈದ್ಯಕೀಯ ಶಿಕ್ಷಣ ಸಚಿವರು ಹಾಗೂ ಹೈದರಾಬಾದ್ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಮತ್ತು ಕಲಬುರ್ಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾ ಶರಣಪ್ರಕಾಶ್ ಪಾಟೀಲ್ ಆಗಮಿಸಿದರು ನಮ್ಮ ಹೈದರಾಬಾದ್ ಕರ್ನಾಟಕ ರೀಜನ್ ಡೆವಲಪ್ಮೆಂಟ್ ಬೋರ್ಡ್ ಇಂದ 1,13,00,000 ಈ ಒಂದು ಕಾಲೇಜಿನಲ್ಲಿ ಟಾಯ್ಲೆಟ್ ಬ್ಲಾಕ್ ಒಂದು ಜೆಂಟ್ಸ್ ಮತ್ತು ಒಂದು ಲೇಡೀಸ್ ಗೆ ಕೆಮಿಸ್ಟ್ರಿ ಲ್ಯಾಬ್ ಒಂದು ಫಿಸಿಕ್ಸ್ ಲ್ಯಾಬ್ ಬಯಾಲಜಿ ಲ್ಯಾಬ್ ಮತ್ತು ಒಂದು ಲೈಬ್ರರಿ ಮತ್ತು ಎರಡು ಕ್ಲಾಸ್ ರೂಮ್ ಇವೆಲ್ಲ ಸೇರಿ 1,13,00,000 ರೂಪಾಯಿ ಇವತ್ತು ಇಲ್ಲಿ ಹೈದರಾಬಾದ್ ಕರ್ನಾಟಕ ರೀಜನ್ ಡೆವಲಪ್ಮೆಂಟ್ ಬೋರ್ಡ್ ಇಂದ ಸ್ಯಾಂಕ್ಷನ್ ಆಗಿದೆ ಇದರಿಂದ ಇಲ್ಲಿ ಓದತಕ್ಕಂತ ಮಕ್ಕಳಿಗೆ ಎಲ್ಲ ರೀತಿಯ ಸೌಲಭ್ಯ ಕೊಡಬೇಕು ಅಂತಕಂತ ಉದ್ದೇಶ ಹಾಗಾಗಿ ಇವತ್ತು ಈ ಬರಾವಣೆಯಲ್ಲಿ ಇರತಕ್ಕಂತ ಎಲ್ಲ ಮಕ್ಕಳು ಇಲ್ಲೇ ಒಂದು ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ವಿಶೇಷವಾಗಿ ಇದು ಸೈನ್ಸ್ ಕಾಲೇಜ್ ಇರೋದ್ರಿಂದ ಇಲ್ಲಿ ನಮ್ಮ ಮಕ್ಕಳಿಗೆ ನಾವು ನೀಟ್ ಅಂದ್ರೆ ನಮ್ಮ ನೀಟ್ ಎಕ್ಸಾಮ್ ಏನಿದೆ ಅಂದ್ರೆ ಯಾರು ಎಂಬಿಬಿಎಸ್ ಮಾಡಬೇಕಂತ ಅಥವಾ ಸಿಟಿ ಎಕ್ಸಾಮ್ ಯಾರು ಇಂಜಿನಿಯರಿಂಗ್ ಮಾಡಬೇಕಂತ ಇದಕ್ಕೆ ಅವರಿಗೆ ಪ್ರಿಪೇರ್ ಮಾಡಬೇಕು ಇನ್ ಅಡ್ವಾನ್ಸ್ ಹಾಗಾಗಿ ನಾವು ಇದನ್ನ ಮಾಡಿ ಮತ್ತೆ ನೀಟ್ ಕೋಚಿಂಗ್ ಕೂಡ ಇವತ್ತು ಪ್ರಾರಂಭ ಮಾಡ್ತಾ ಇದೀವಿ ಮುಖ್ಯ ಅತಿಥಿಗಳಾಗಿ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಆಗಮಿಸಿದರು ಜೊತೆಗೆ ಈ ಕಾರ್ಯಕ್ರಮಕ್ಕೆ ವಿಭಾಗದ ವೇದಿಕೆ ಮೇಲೆ ಕಲಬುರ್ಗಿ ಉತ್ತರ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಖಮ್ರುಲ್ ಇಸ್ಲಾಂ जब नीट आया तो एचकेआरडीबी में एक पॉलिसी बनी कि जितने पीयू कॉलेजेस हैं वहां पर नीट के लिए एक जबरदस्त कोचिंग होना और बच्चों को उस स्टैंडर्ड से तैयार करना चुनाचे जिलाबाद ये थिकली पॉपुलेटेड माइनॉरिटी गरीब लोगों का एरिया है और यहाँ पर ये जो पीयू कॉलेज आप देख रहे हैं इस पीयू कॉलेज में एचकेआरडीबी से हमारे इस कॉलेज के लिए 1,13,00,000 रुपए सैंक्शन हुए जिसमें टॉयलेट ब्लॉक्स
लेडीज एंड जेंट्स के लिए और लाइब्रेरी के लिए, लैब के लिए। महानगर पालिका महापौर राधा शनकुमार मोदी, ईशान्य कर्नाटक सारिगे संस्थेय अध्यक्षराद इलियास बाग्वान, महानगर पालिके सदस्यराद अलीम पटेल उपस्थितरिद्दरु। ई कार्यक्रमदल्ली कॉलेजिन प्रांशुपालराद खंडाळकर एलजी, एसएम साळुंके सेरिदंते विद्यार्थी विद्यार्थिनियरु पाल्गोंडिद्दरु। ಕಲಬುರಗಿ ನಗರದ ವಿವಿಧ ವೃತ್ತಗಳಲ್ಲಿ ಗಡಿಯಾರದ ಗೋಪುರ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜೆ ಕಾರ್ಯಕ್ರಮವು ಕಲಬುರಗಿ ನಗರದ ಜಗತ್ ವೃತ್ತದಲ್ಲಿ ಜರುಗಿತು। ಮಹಾನಗರ ಪಾಲಿಕೆ ಕಲಬುರಗಿಯ ವತಿಯಿಂದ 2017-18 ಸಾಲಿನ ಎಚ್‌ಕೆಆರ್‌ಡಿಬಿ ಮ್ಯಾಕ್ರೋ ಯೋಜನೆಯ ಅಡಿಯಲ್ಲಿ ನಗರದ ವಿವಿಧ ವೃತ್ತಗಳಲ್ಲಿ ಗಡಿಯಾರದ ಗೋಪುರ ನಿರ್ಮಾಣ ಮತ್ತು ಮೆಹಬೂಬ್ ಗುಲ್ಶನ್ ಉದ್ಯಾನವನಕ್ಕೆ ಪ್ರವೇಶ ದ್ವಾರ ನಿರ್ಮಾಣದ ಭೂಮಿ ಪೂಜೆ ಕಾರ್ಯಕ್ರಮ ಕಲಬುರಗಿಯ ಜಗತ್ ವೃತ್ತದಲ್ಲಿ ನಡೆಯಿತು। ಭೂಮಿ ಪೂಜೆಯನ್ನ ಲೋಕಸಭಾ ಸದಸ್ಯರು ಹಾಗೂ ಕಾಂಗ್ರೆಸ್ ಪಕ್ಷದ ಸಂಸದೀಯ ನಾಯಕರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಮಾಡಿದರು। ಸಣ್ಣ ಕೆಲಸ ಇದ್ದರೂ ನಾವು ಈ ಕುರುಪರಗವನ್ನು ಸುಂದರಪಡಿಸಬೇಕು, ಕಲಬುರಗಿಯನ್ನ ಸುಂದರ ಮಾಡಬೇಕು, ಹೆಚ್ಚಾನ ಹೆಚ್ಚು ಒಳ್ಳೆ ಸ್ವಚ್ಛತೆಯನ್ನು ಕಾಪಾಡಬೇಕು, ಹೊರಗಿನ ಜನ ಬಂದರೂ ಕೂಡ ಇದರ ಬಗ್ಗೆ ಒಂದು ಒಳ್ಳೆ ಮೆಚ್ಚುಗೆ ಮಾತುಗಳನ್ನ ಆಡಬೇಕು ಅಂತಕ್ಕಂತ ದೃಷ್ಟಿಯಿಂದ ಎರಡನೇದಾಗಿ ಇದು ಒಂದು ಶೈಕ್ಷಣಿಕ ಕ್ಷೇತ್ರ ಎಜುಕೇಶನಲ್ ಸೆಂಟರ್ ಇಲ್ಲಿ 4 ಮೆಡಿಕಲ್ ಕಾಲೇಜ್ಗಳು ಸುಮಾರು 3 ಇಂಜಿನಿಯರಿಂಗ್ ಕಾಲೇಜ್ಗಳು ಇವೆ ಇವೆಲ್ಲವೂ ಕೂಡ ಇಲ್ಲಿ ಇದ್ದಾಗ ಮತ್ತು 16 ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳು ಇವೆ ಕಾಲೇಜ್ಗಳು ಇವೆ ಮತ್ತು ನರ್ಸರಿ ಸ್ಕೂಲ್ಸ್ ಇವೆ ನಿಶ್ಚಿತವಾಗಿ ಇಡೀ ಜಿಲ್ಲೆ ಜನ ಅಕ್ಕಪಕ್ಕದ ಜಿಲ್ಲೆ ಜನ ಮತ್ತು ಇಡೀ ರಾಷ್ಟ್ರದ ಅನೇಕ ವಿದ್ಯಾರ್ಥಿಗಳು ಇಲ್ಲಿ ಬರ್ತಾರೆ ಅದರ ಜೊತೆಯಲ್ಲಿ ಸೆಂಟ್ರಲ್ ಕಾಲೇಜ್ ಇದೆ ಗವರ್ಮೆಂಟ್ ಆಫ್ ಇಂಡಿಯಾದು ಇದು ಕೇಂದ್ರೀಯ ವಿಶ್ವವಿದ್ಯಾಲಯದ ಈ ಎಲ್ಲ ಅವರ ತಂದೆ ತಾಯಿಗಳು ವಿದ್ಯಾರ್ಥಿಗಳು ಕಲಬುರಗಿಗೆ ಬಂದಾಗ ಇಲ್ಲಿ ರಸ್ತೆ ಇಲ್ಲ ಸರಿಯಾದ ಸ್ವಚ್ಛತೆ ಇಲ್ಲ ಅಥವಾ ಈಗ ನಾವು ಇದು ಸರ್ಕಲ್ ನೋಡಿದಾಗ ನಮಗೆ ಗೊತ್ತಾಗ್ತದೆ ಈಗಿದ್ದಂಥ ಸರ್ಕಲ್ ಎಲ್ಲ ಮುಗಿದೋಗಿದೆ ಬೇರೆ ಯಾವುದೇ ಸರ್ಕಲ್ ನೋಡಿದ್ರೆ ಇದು ಒಳಗೋಗಿದೆ ಇದು ಎಲ್ಲವೂ ಕೂಡ ಶಿಸ್ತಾಗಿ ನಾವು ಮಾಡಬೇಕು ಅಂದರೆ ಅದಕ್ಕೆ ಹಣ ಬೇಕು ಅದಕ್ಕಾಗಿ ಎಚ್‌ಕೆಆರ್‌ಡಿಬಿಯಿಂದ ನಮ್ಮ ಶರಣ ಪ್ರಕಾಶ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಆರ್ಸಿ ಅವರ ನೇತೃತ್ವದಲ್ಲಿ ನಾನು ಒಂದು ಸಲಹೆ ಕೊಟ್ಟೆ ನೋಡಿ ಈ ಭಾಗದಲ್ಲಿ ನಾವು ಒಳ್ಳೆ ಕೆಲವು ಸುಂದರವಾಗಿ ಈ ನಗರ ಕಾಣಬೇಕು ಅಂತಂದರೆ ನಮ್ಮ ಗಾರ್ಡನ್ನು ಕೂಡ ಅಷ್ಟೇ ಸ್ವಚ್ಛ ಇರಬೇಕು ಗಾರ್ಡನ್ನಲ್ಲಿ ಅಷ್ಟೇ ಗಿಡ ಬೆಳೆಸಬೇಕು ಮತ್ತು ಮೊದಲು ಇದಕ್ಕೆ ಏನು ಎಲ್ಲ ಕಡೆ ಒಂದು ಕಮಾಂಡ್ಗಳು। ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವೈದ್ಯಕೀಯ ಶಿಕ್ಷಣ ಹಾಗೂ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್, ಕಲಬುರಗಿಯ ಉತ್ತರ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಖಂಬ್ರುಲ್ ಇಸ್ಲಾಂ, ತೊಗರಿ ಮಂಡಳಿಯ ಅಧ್ಯಕ್ಷ ಬಾಗನಗೌಡ ಪಾಟೀಲ್ ಸಂಕನೂರ್, ಈಶಾನ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯ ಅಧ್ಯಕ್ಷರಾದ ಇಲಿಯಾಸ್ ಬಾಗ್ವಾನ್, ಕಲಬುರಗಿ ಪ್ರಾದೇಶಿಕ ಆಯುಕ್ತರಾದ ಆಮ್ಲನ್ ಆದಿತ್ಯ ಬಿಸ್ವಾಸ್, ಮಹಾನಗರ ಪಾಲಿಕೆಯ ಆಯುಕ್ತರಾದ ಪಿ ಸುನೀಲ್ ಕುಮಾರ್ ಸೇರಿದಂತೆ ಇತರರಿದ್ದರು। ಕಲಬುರಗಿ ಮಹಾನಗರ ಪಾಲಿಕೆ ವತಿಯಿಂದ ಕೈಗೆತ್ತಿಕೊಳ್ಳಲಾಗಿರುವ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆ ಕಾರ್ಯಕ್ರಮವು ರಾಜಾಪುರ ಗ್ರಾಮದಲ್ಲಿ ಜರುಗಿತು। ಮಹಾನಗರ ಪಾಲಿಕೆ ಕಲಬುರಗಿ ರಾಜ್ಯ ಮುಕ್ತ ಹಣಕಾಸು ನಿಧಿ, ಮಾನ್ಯ ಮುಖ್ಯಮಂತ್ರಿಗಳ 3ನೇ ಹಂತದ ವಿಶೇಷ ಅನುದಾನ ಹಾಗೂ ಎಚ್‌ಕೆಆರ್‌ಡಿಬಿ ಯೋಜನೆಯ ಅಡಿಯಲ್ಲಿ ಮಹಾನಗರ ಪಾಲಿಕೆಯಿಂದ ತೆಗೆದುಕೊಂಡ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆ ಮತ್ತು ಲೋಕಾರ್ಪಣೆ ಕಾರ್ಯಕ್ರಮವು ದಿನಾಂಕ 22/4/2017 ರಂದು ಮಧ್ಯಾಹ್ನ 12:30 ಕಲಬುರಗಿಯ ರಾಜಾಪುರ ಗ್ರಾಮದಲ್ಲಿ ಜರುಗಿತು। ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಲೋಕಸಭಾ ಸದಸ್ಯರು ಹಾಗೂ ಕಾಂಗ್ರೆಸ್ ಪಕ್ಷದ ಸಂಸದೀಯ ನಾಯಕರಾದ ಡಾ ಮಲ್ಲಿಕಾರ್ಜುನ್ ಖರ್ಗೆ ಮಾಡಿದರು। ಅದರಂತೆ ಶ್ರೀ ಅವರು ಶರಣಪ್ರಕಾಶ್ ಸಾಹೇಬರಿಗೆ ಜಾಲ ಸಾಹೇಬರ ನಾಯಕರು ಮಾಡಬೇಕು ಸಾಹೇಬರು ಬಂದು ನಾಯಕರು ಮಾಡಬೇಕು ಅಂತ ಹೇಳಿದ್ದಾರೆ। ಒಂದು ಕಾಲದಲ್ಲಿ ಕಲಬುರಗಿ ಅಂದ್ರೆ ಇದು ಎಂತ ಊರ, ಒಂದು ರಸ್ತೆ ಇಲ್ಲ, ಚರಂಡಿ ಇಲ್ಲ, ಬಾಗ್ ಬಗೀಚೆಗಳಿಲ್ಲ, ಜನರಿಗೆ ಮನೆ ಇಲ್ಲ ಅಂತಕ್ಕಂತ ಒಂದು ಪರಿಸ್ಥಿತಿ ಮತ್ತು ಶಾಲೆಗಳು ಸರಿ ಇಲ್ಲ, ಕಾಲೇಜ್ಗಳು ಇಲ್ಲ ಅಂತೇಳಿ ಟೀಕೆ ಟಿಪ್ಪಣಿಗೆ ಈ ಭಾಗ ಒಳಗಾಗಿತ್ತು।
ಆದರೆ ಇವತ್ತು ಈ ಭಾಗದಲ್ಲಿ ಸುಮಾರು 4 ಮೆಡಿಕಲ್ ಕಾಲೇಜುಗಳು 4 ಇಂಜಿನಿಯರಿಂಗ್ ಕಾಲೇಜುಗಳು ಸುಮಾರು 10 ಡಿಗ್ರಿ ಕಾಲೇಜುಗಳು ಸುಮಾರು 40 50 ಪಿಯುಸಿ ಕಾಲೇಜುಗಳು 100 ಇಂಗ್ಲಿಷ್ ಮೀಡಿಯಂ ಮತ್ತು ನರ್ಸರಿ ಸ್ಕೂಲ್ಸ್ ಗಳು ಕೇಂದ್ರ ಸರ್ಕಾರದ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಪಾಲಿಟೆಕ್ನಿಕ್ ಇಂಜಿನಿಯರಿಂಗ್ ಕಾಲೇಜ್ ದ ಉಪವಿಭಾಗ ಇಲ್ಲಿ ಹೀಗೆ ಒಂದಿಲ್ಲ ಅನೇಕ ಕೆಲಸ ಲೇಬರ್ ಡಿಪಾರ್ಟ್ಮೆಂಟ್ ಹಿಡ್ಕೊಂಡು ಕೇಂದ್ರ ಸರ್ಕಾರದ ಕೆಲಸ ಹಿಡ್ಕೊಂಡು ರೈಲ್ವೆ ಇಲಾಖೆಯ ಕೆಲಸನೂ ಕೂಡ ಈ ಜಿಲ್ಲೆಗೆ ಲಭ್ಯವಾಗಿದೆ ಅದರ ಲಾಭವನ್ನು ನಮ್ಮ ಜನ ಅಷ್ಟೇ ಅಲ್ಲ ಹೊರಗಿನವರು ಕೂಡ ಪಡ್ಕೊಳ್ತಾ ಇದ್ದಾರೆ ಮುಖ್ಯ ಅತಿಥಿಗಳಾಗಿ ವೈದ್ಯಕೀಯ ಶಿಕ್ಷಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶನಪ್ರಕಾಶ್ ಪಾಟೀಲ್ ಕಲಬುರಗಿ ಉತ್ತರ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಖಮ್ರುಲ್ ಇಸ್ಲಾಂ ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಅಧ್ಯಕ್ಷ ಇಲಿಯಾಸ್ ಬಾಗ್ವಾನ್ ಕಾಡಾ ಅಧ್ಯಕ್ಷ ಮಹಂತಪ್ಪ ಸಂಗಾವಿ ತೊಗರಿ ಮಂಡಳಿಯ ಅಧ್ಯಕ್ಷ ಬಾಗನಗೌಡ ಸಂಕನೂರ್ ಆಗಮಿಸಿದರು ಬಿಜೆಪಿ ಕಲಬುರಗಿಯ ಗ್ರಾಮೀಣ ಮಂಡಳದ ಅಧ್ಯಕ್ಷರಾಗಿರುವ ಶರಣು ಸಲಗರ್ ಅವರ ಧರ್ಮಪತ್ನಿ ಸಾವಿತ್ರಿ ಅವರು ಈಗ ತಹಸೀಲ್ದಾರ್ ಹುದ್ದೆಯನ್ನು ಅಲಂಕರಿಸಿದ್ದಾರೆ ಈ ಕುರಿತು ತಮ್ಮ ಸಂತಸವನ್ನ ನಮ್ಮ ಸುದ್ದಿ ಸಮಯದೊಂದಿಗೆ ಹಂಚಿಕೊಂಡಿದ್ದಾರೆ ಬಿಜೆಪಿ ಕಲಬುರಗಿ ಗ್ರಾಮೀಣ ಮಂಡಳದ ಅಧ್ಯಕ್ಷರಾದ ಶರಣು ಸಲಗರ್ ಅವರ ಪತ್ನಿ ಸಾವಿತ್ರಿ ಶರಣು ಸಲಗರ್ ಅವರು 2014 ಗೆಜೆಟೆಡ್ ಪ್ರೊಬೇಷನರಿ ಕೆಎಎಸ್ ಎಕ್ಸಾಮ್ನಲ್ಲಿ ತಹಶೀಲ್ದಾರ್ ಪೋಸ್ಟ್ಗೆ ಆಯ್ಕೆಯಾಗಿರುವ ಹಿನ್ನೆಲೆಯಲ್ಲಿ ಅವರು ತಮ್ಮ ಸಂತೋಷವನ್ನ ನಮ್ಮ ಸುದ್ದಿ ಸಮಿತಿಯೊಂದಿಗೆ ಹಂಚಿಕೊಂಡರು ನನ್ನ ಹೆಸರು ಸಾವಿತ್ರಿ ಶರಣು ಸಲಗರ್ ಅಂತ ನಾನು ಇತ್ತೀಚೆಗೆ ನಡೆದಂತ 2014 ಗೆಜೆಟೆಡ್ ಪ್ರೊಬೇಷನರಿ ಪರೀಕ್ಷೆಯಲ್ಲಿ ಕೆಎಎಸ್ ಪರೀಕ್ಷೆಯಲ್ಲಿ ನಾನು ತಹಸೀಲ್ದಾರ್ ಹುದ್ದೆಯನ್ನು ಅಲಂಕರಿಸಿದ್ದೇನೆ ನಂಗೆ ಇವತ್ತಿನ ದಿನ ಬಹಳ ಸಂತೋಷ ಆಗ್ಲತ್ತದ ಈ ಒಂದು ಏನು ಇವತ್ತಿಂದ ಏನು ರಿಸಲ್ಟ್ ಅದಲ್ಲ ಇದೆಲ್ಲ ಒಂದೆರಡು ದಿನದ ರಿಸಲ್ಟ್ ಅಲ್ಲ ನಂದ ಒಂದು 7 ಪರಿಶ್ರಮದ ಫಲ ಅಂತೇನೆ ಹೇಳ್ಬೋದು ನಾನು ಮೊಟ್ಟ ಮೊದಲ ಬಾರಿಗೆ ಈ ಎಕ್ಸಾಮ್ ಬರೆದದ್ದು 2010 ಅದರಲ್ಲಿ ಪ್ರಥಮ ಬಾರಿನೇ ನಾನು ಪ್ರಿಲಿಮ್ಸ್ ಮತ್ತು ಮುಖ್ಯ ಪರೀಕ್ಷೆ ಮತ್ತು ವೈವಾ ಅಟೆಂಡ್ ಮಾಡಿದ್ದ ಬಟ್ ಅನ್ಫಾರ್ಚುನೇಟ್ಲಿ ಐ ವಿಲ್ ನಾಟ್ ಗೆಟ್ ದ ಪೋಸ್ಟ್ ಬಟ್ ಈ 2014 ಇದು ನಂದು 3ನೇ ಪ್ರಯತ್ನ ಇದಕ್ಕೆಲ್ಲ ಮೇನ್ ಕಾರಣೀಕರ್ತರು ಅಂತೇಳಿ ಹೇಳ್ಬೇಕಂದ್ರೆ ಬಹಳ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಅಂದ್ರೆ ನಮ್ಮ ಪತಿದೇವರಂತೇನೆ ಹೇಳ್ಬೋದು ಅವ್ರ ಒಂದು ಕೋಆಪರೇಷನ್ ಮತ್ತೆ ಅವ್ರದೇ ಒಂದು ಕನಸು ಇದು ಇದರಲ್ಲಿ ಏನಾದ್ರೂ ಪಾಲಾದ ಅಂತಂದ್ರೆ ನಂದು ಕೇವಲ ಒಂದು 10% 90% ಪೂರ್ಣ ನಮ್ಮ ಮನೆಯವರಿಗೇನೆ ಇದು ಸಲ್ಲುತ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೋರ್ ಎವರ್ ಇದಕ್ಕೆ ನನ್ನ ಗಂಡನ ಮನೆ ಆಗ್ಲಿ ನನ್ನ ತವ್ರ ಮನೆ ಎರಡೂ ಕಡೆಯಿಂದ ನನಗೆ ಫುಲ್ ಫ್ಯಾಮಿಲಿ ಸಪೋರ್ಟ್ ಆಯ್ತು ನನ್ನ ಪತ್ನಿ ಸಾವಿತ್ರಿ ಅವರಿಗೆ ಕೆ ಎ ಎಸ್ ಮಾಡಿಸ್ಬೇಕಂತ ಹೇಳಿ ಭಾಳ ಭಾಳ ವರ್ಷದ ನಂದು ಕನಸಿತ್ತು ನಾನು ಕೂಡ 2003 ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕಂತೇಳಿ ಇಂಟರ್ವ್ಯೂ ಅಟೆಂಡ್ ಆದೆ ಆಗಲಿಲ್ಲ ನಂದೇನೋ ಅನ್ಫಾರ್ಚುನೇಟ್ ಮುಂದೆ ವಯಸ್ಸು ನನಗೆ ಬರಲಿಲ್ಲ ಆದರೂ ಕೂಡ ಏನರೇ ಅಚೀವ್ಮೆಂಟ್ ಮಾಡಬೇಕು ನಾವು ಹೈದರಾಬಾದ್ ಕರ್ನಾಟಕ ಭಾಗದವರು ಹಿಂದುಳಿದವ್ರು ಅಂತೇಳಿ ನಾವು ಯಾವತ್ತೂ ನಾವು ಕಡಿಮೆ ಅಂತ ತಿಳ್ಕೊಬಾರ್ದು ಮತ್ತು ನಂದು ವಯಸ್ಸು ಹೋದರೂ ಕೂಡ ನನ್ನ ಪತ್ನಿ ಸಾವಿತ್ರಿ ಅವರಿಗೆ ನಾನು ಕೆ ಎಸ್ ಮಾಡಿಸ್ಬೇಕಂತಕ್ಕಂಥ ಒಂದು ನಿರಂತರ ಪ್ರಯತ್ನದ ಫಲ ಇವತ್ತು ಅವರು ತಹಶೀಲ್ದಾರ್ ಆಗಿ ಆಯ್ಕೆಯಾಗಿದ್ದಾರೆ ನಿಜವಾಗಿ ನನಗೆ ಸಂತೋಷ ಆಗ್ತದೆ ನಾವು ಸುಮಾರು ನಮ್ಮ ಪತ್ನಿ ಸಾವಿತ್ರಿಯವರು 15 ಸೋಷಿಯಲ್ ವೆಲ್ಫೇರ್ನೊಳಗೆ ಹಾಸ್ಟೆಲ್ ವಾರ್ಡನ್ ಅಂಥೇಳಿ ಇದ್ದರೂ ಕೂಡ ನೌಕರಿ ಮಾಡ್ತಾನೆ ಮತ್ತು ನನ್ನ 2 ಮಕ್ಕಳ ಜೊತೆ ಇವತ್ತು ನಾವು ತಹಶೀಲ್ದಾರ್ ಪೋಸ್ಟ್ ಇವತ್ತು ನಾವು ತೊಗೊಂಡಿದ್ದೀವಿ ನಿಜವಾಗಿ ನನಗೆ ಇವತ್ತು ಎಷ್ಟೋ ದೇಶದೊಳಗೆ ಒಬ್ಬೊಬ್ಬರು IAS ಆಗ್ತಾ ಇದ್ದಾರೆ IPS ಆಗ್ತಾ ಇದ್ದಾರೆ ಅವ್ರಿಗಿಂತಾನು ನಮ್ಗೆ ಇವತ್ತು ಹೆಚ್ಚು ಖುಷಿಯಾಗಿದೆ ನನ್ನ ಮಗು ಬಹಳ ಅತಿ ಚಿಕ್ಕ ವಯಸ್ಸನೂ ಇದ್ದನು ಸಣ್ಣ ಹುಡುಗ ಅವನು ಒಂದು 6 ಮಗುವನ್ನ ನನ್ನ ಅತ್ತೆ ಪಾಲನೆ ಪೋಷಣೆ ಮಾಡಿದ್ಲು ನನ್ನ ಅಕ್ಕ ನನ್ನ ಅಮ್ಮ ನನ್ನ ವೈನಿ ನನ್ನ ಹೋಲ್ ಫ್ಯಾಮಿಲಿನೇ ನನ್ನ ಫ್ಯಾಮಿಲಿಯನ್ನು ಮೇಂಟೈನ್ ಮಾಡಿದಾಗ ನಾವೊಂದು ಇಂಥ ಒಂದು ಹುದ್ದೆ ಅಲಂಕರಿಸ್ಲಿಕ್ಕೆ ಸಾಧ್ಯ ಆಯ್ತಂತ ಅನ್ಬೋದು ಈ ಹೊತ್ತಿನಲ್ಲಿ
ನಾನು ನನ್ನ ತಂದೆಯವರಿಗಾಗಿ ನನ್ನ ತಾಯಿಗೆ ನನ್ನ ಅತ್ತೆ ನನ್ನ ಮಾವಂದಿರಿಗೆ ಮತ್ತು ನನ್ನ ಪತಿದೇವರಿಗೆ ನನ್ನ ಕುಟುಂಬಕ್ಕೆ ನನಗೆ ಸಹಕಾರ ನೀಡಿದಂಥ ನನ್ನ ಎಲ್ಲ ಫ್ರೆಂಡ್ಸ್ ವಲಯಕ್ಕೆ ಮೂರೆವಾರ ಈಗ ಇಲ್ಲೊಂದು ವಿಷಯ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡೋದೇನೆಂದರೆ ಗಂಗಾಧರ್ ಸರ್ ಅಂತೇಳಿ ಎಕ್ಸ್ ಆರ್ಮಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇವ್ರಿಗೆ ಪ್ರೆಸೆಂಟ್ ತುಮಕೂರಿನಲ್ಲಿದ್ದಾರೆ ಇವ್ರು ನನ್ನ ಗುರುಗಳಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೀನಿ ನನಗೆ ಇವರು ಎಷ್ಟೋ ವಿಷಯಗಳನ್ನು ನಾನು ಯಾಕಂದರೆ 2002ರಲ್ಲೇ ನಾನು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನಲ್ಲಿ ವಾರ್ಡನ್ ಹುದ್ದೆ ಅಲಂಕರಿಸಿದ್ದು 15 ವರ್ಷ ಈಗ ನನ್ನ ಸರ್ವಿಸ್ ನಡೀತಾ ಇದೆ ಇಂಥದ್ರ ಮಧ್ಯೆಯಲ್ಲಿ ನಾನು 8 ವರ್ಷ ಗ್ಯಾಪ್ನಾಗ ಫಸ್ಟ್ ಟೈಮ್ ಎಕ್ಸಾಮ್ ಬರೆದಾಗನೂ ಕೂಡ ಆ ಸರ್ ಸಹಕಾರ ಇದ್ದದ್ರಿಂದ ನಾವೊಂದು ಇಂಥ ಒಂದು ಹುದ್ದೆ ಅಲಂಕರಿಸ್ಲಿಕ್ಕೆ ಸಾಧ್ಯ ಆಯ್ತು ಅಂತ ಹೇಳ್ಬೋದು ಈ ಟಿವಿ ಮುಖಾಂತರ ನಾನು ಏನು ನನ್ನ ಹೈದರಾಬಾದ್ ಕರ್ನಾಟಕದ ಸಹೋದರ ಸಹೋದರಿಯರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ನೀವು ಬಹಳಷ್ಟು ಜನ ನಿಮಗೆ ಒಳ್ಳೆಯ ಅವಕಾಶ ಇದೆ ನೀವೆಲ್ಲ ಪ್ರಯತ್ನ ಮಾಡ್ರಿ ಪ್ರಯತ್ನ ಮಾಡಿದ್ರೆ ಇದು ತಹಶೀಲ್ದಾರ್ ಅಂತ ಹೊಡೆದಲ್ಲ ಎ ಸಿ ಎ ಅಂತ ಹೊಡೆದಲ್ಲ ಐ ಎ ಎಸ್ ಆಗ್ಬೋದು ಐ ಪಿ ಎಸ್ ಆಗ್ಬೋದು ನಿಮ್ಮಲ್ಲಿ ಆ ಒಂದು ಶಕ್ತಿ ಇದೆ ಅದನ್ನು ಹೊರಗೆ ನೀವು ತರಬೇಕು ನೋಡ್ರಿ ನಾವು ಇವತ್ತು ಈ ವಯಸ್ಸಿನೊಳಗೆ 2 ಮಕ್ಕಳು ಇಟ್ಕೊಂಡು 15 ವರ್ಷ ಒಂದು ಇಲಾಖೆಯೊಳಗೆ ಸರ್ವಿಸ್ ಮಾಡಿ ಇವತ್ತು ನಾವು ತಹಶೀಲ್ದಾರ್ ಆಗಿದ್ದೀವಿ ಇದು ಬರೀ ನಾವು ತಹಶೀಲ್ದಾರ್ ಆದ್ರೆ ನಮ್ದು ಏನು ಒಂದು ಕನಸಿತ್ತು ಡ್ರೀಮ್ ಇತ್ತು ಇದು ಕಂಪ್ಲೀಟ್ ಮುಗಿತಂತಲ್ಲ ಇದು ನೋಡಿ ಸಾಕಷ್ಟು ಜನ ಯುವಕರು ನಮ್ಮ ಹೈದರಾಬಾದ್ ಕರ್ನಾಟಕದ ಹಿಂದುಳಿದ ಭಾಗದ ಯುವಕರು ಯುವತಿಯರು ಸಾಕಷ್ಟು ನಿಮ್ಮ ಕಡೆ ಪೊಟೆನ್ಷಿಯಲ್ ಅದ ನಿಮ್ಮಲ್ಲ ಶಕ್ತಿ ಅದ ಇದು ನಮ್ಮ ನೋಡಿ ನಾವೇನಪ್ಪ ಇದು ಬೇಗನೆ ನಾವು ಸಾಧನೆ ಮಾಡ್ಬೋದು ಅಂತಕ್ಕಂಥದ್ದು ಈ ನಮ್ಮ ಭಾಗದು ವಿಶೇಷವಾಗಿ ಗುಲ್ಬರ್ಗಾ ಜಿಲ್ಲೆಯ ಅನೇಕ ಯುವಕ ಯುವತಿಯರು ನೀವು ಕೂಡ ಮುಂಬರೋ ದಿನದೊಳಗೆ ಹೊರಗೆ ಬಂದು ಕಾಂಪಿಟೇಟಿವ್ ಫೀಲ್ಡ್ ಒಳಗೆ ಬಂದು ತಿಳ್ಕೊಂಡು ನಿಮ್ಮಲ್ಲಿ ಏನದ ಅಂತ ತಿಳ್ಕೊಂಡು ನೀವು ತಹಶೀಲ್ದಾರ್ ಆರಿ ಎ ಸಿ ಆರಿ ಐ ಎ ಎಸ್ ಆರಿ ಐ ಪಿ ಎಸ್ ಆರಿ ಒಳ್ಳೆ ಸಮಾಜ ನಿರ್ಮಾಣ ಮಾಡತಕ್ಕಂತ ಒಬ್ಬ ಅಧಿಕಾರಿ ಯಾರಂತ ಹೇಳಿ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತೇನೆ ಧನ್ಯವಾದ ಕಲಬುರಗಿ ನಗರದ ಹೊರವಲಯದಲ್ಲಿರುವ ತಾಸುಲ್ತಾನ್ಪುರ ಗ್ರಾಮದ ಜೈ ಭೀಮ ತರುಣ ಮಂಡಳಿಯ ವತಿಯಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 126ನೇ ಜಯಂತ್ಯುತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಕಲಬುರಗಿ ನಗರದ ಹೊರವಲಯದಲ್ಲಿರುವ ತಾಜ್ ಸುಲ್ತಾನ್ಪುರದಲ್ಲಿನ ಜೈ ಭೀಮ್ ತರುಣ ಮಂಡಳಿಯ ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯುತ್ಸವವನ್ನ ಸಂಭ್ರಮದಿಂದ ಆಚರಿಸಲಾಯಿತು. ಮೊದಲಿಗೆ ಧ್ವಜಾರೋಹಣವನ್ನ ನಡೆಸಲಾಯಿತು. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 126ನೇ ಜಯಂತಿ ಅಂಗವಾಗಿ ತಾ ಸುಲ್ತಾನ್ಪುರ ಗ್ರಾಮದಲ್ಲಿ ಆಚರಿಸಲಾಯಿತು. ಮೊದಲನೇದಾಗಿ ಅಂಬೇಡ್ಕರ್ ಪುತ್ಥಳಿ ಮಾಲಾರ್ಪಣೆ ಮಾಡಿ ಮತ್ತು ಅದೇ ನಂತರ ಪಂಚಶೀಲ ಹಾಗೂ ನೀಲಿ ಧ್ವಜವನ್ನು ಹಾರಿಸಲಾಯಿತು. ಅದಾದ ನಂತರ ಅಂಬೇಡ್ಕರ್ ಭಾವಚಿತ್ರಕ್ಕೆ ಮೆರವಣಿಗೆ ಪೂಜೆ ಸಲ್ಲಿಸಿ ಮುಖಾಂತರ ತಾ ಸುಲ್ತಾನ್ಪುರ ಗ್ರಾಮದಲ್ಲಿ ಬೀದಿ ಮುಖಾಂತರ ಅಂಬೇಡ್ಕರ್ ಭವ್ಯವಾದ ಮೆರವಣಿಗೆಯನ್ನು ಚಾಲನೆ ನೀಡಲಾಯಿತು. ತಾ ಸುಲ್ತಾನ್ಪುರ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 126ನೇ ಜಯಂತ್ಯುತ್ಸವ ಕಾರ್ಯಕ್ರಮವನ್ನು ಬಹು ವಿಜೃಂಭಣೆಯಿಂದ ಆಚರಿಸಲು ನಿರ್ಧರಿಸಲಾಗಿದೆ. ದಿನಾಂಕ 22/4/2017 ರಾತ್ರಿ ಇಡೀ ಜಾಗರಣೆ ಕಾರ್ಯಕ್ರಮ ಮಾಡೋ ಮೂಲಕ ಮತ್ತು ದಿನಾಂಕ 23/4/2017 ಮುಂಜಾನೆ ಧ್ವಜವಂದನೆ ಕಾರ್ಯಕ್ರಮ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರದ ಭವ್ಯ ಮೆರವಣಿಗೆ ಕಾರ್ಯಕ್ರಮ ಗ್ರಾಮದ ಮುಖ್ಯ ಬೀದಿಯುದ್ದಕ್ಕೂ ಬಹು ವಿಜೃಂಭಣೆಯಿಂದ ಆಚರಿಸಿ ನಂತರ ಸಾಯಂಕಾಲ 5 ಗಂಟೆಗೆ ಭಾರಿ ಬಹಿರಂಗ ಸಭೆ ಮಾನ್ಯ ಈ ಭಾಗದ ಶಾಸಕರು ಮತ್ತು ಈ ಭಾಗದ ಜಿಲ್ಲಾ ಪಂಚಾಯತ್ ಸದಸ್ಯರುಗಳು ರಾಜಕೀಯ ವ್ಯಕ್ತಿಗಳು ಮುಖ್ಯ ಅತಿಥಿಗಳು ಮತ್ತು ಮುಖ್ಯ ಭಾಷಣಕಾರರಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕುರಿತು ಮುಖ್ಯ ಭಾಷಣಕಾರರಾಗಿ ಶ್ರೀಮಾನ್ ಸೋಮಶೇಖರ್ ಅಪ್ಪಗೇರಿ ಸರ್ ಅವರು ಮತ್ತು ಸನ್ಮಾನ್ಯ ಶಿವಕುಮಾರ್ ಸರ್ ಅವರು ಮತ್ತು ಹನುಮಂತ್ ಭೋಗನ್ಕರ್ ಸರ್ ಅವರು ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ತಮ್ಮ ವಿಚಾರವನ್ನು ಮಂಡಿಸಲಿದ್ದಾರೆ. ಒಟ್ಟಾರೆ ತಾ ಸುಲ್ತಾನ್ಪುರ ಗ್ರಾಮದಲ್ಲಿ ಸುಮಾರು 20 ವರ್ಷಗಳಿಂದ ನಾವು ಬಹು ವಿಜೃಂಭಣೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಬಂದಿದ್ದೇವೆ. ನಂತರ ತಾ ಸುಲ್ತಾನ್ಪುರ್ನ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿ ಡಿಜೆ ಮೆರವಣಿಗೆಗೆ ಚಾಲನೆ ಕೊಡಲಾಯಿತು. Thank you.
ಈ ಸಂದರ್ಭದಲ್ಲಿ ಜಯಂತಿ ಉತ್ಸವದ ಅಧ್ಯಕ್ಷ ನಾಗಮೂರ್ತಿ ಜವರ್ಕರ್ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಾದ ಸುನಿಲ್ ವೈ ಮದನ್ಕರ್ ಸುಮಿತ್ರಾ ಬಿ ಜಮಾದಾರ್ ಚಂದ್ರಶೇಖರ್ ಅಂಬಲಗಿ ಅರ್ಜುನ್ ಗಬ್ಬೂರ್ ಜೈ ಭೀಮ್ ತರುಣ ಮಂಡಳಿಯ ಅಧ್ಯಕ್ಷರಾದ ಅಶೋಕ್ ಗಬ್ಬೂರ್ ಗ್ರಾಮ ಪಂಚಾಯತ್ ಸದಸ್ಯರಾದ ಸಂಜೀವ್ ಕುಮಾರ್ ಜವರ್ಕರ್ ವಜ್ರಮುನಿ ಸಂಘ ಸೇರಿದಂತೆ ಜೈ ಭೀಮ್ ತರುಣ ಮಂಡಳಿಯ ಸರ್ವ ಸದಸ್ಯರು ಹಾಗೂ ತಾ ಸುಲ್ತಾನ್ಪುರ್ನ ನಿವಾಸಿಗಳು ಭಾಗವಹಿಸಿದರು ಧೀಮಂತ ನಾಯಕ ಆದರ್ಶಗೌಡರು ಕೃತಿ ಬಿಡುಗಡೆ ಸಮಾರಂಭವು ಕಲಬುರಗಿ ನಗರದ ಹಳೆ ಜೇವರ್ಗಿ ರಸ್ತೆಯಲ್ಲಿರುವ ಸಿದ್ದೇಶ್ವರ ಕಲ್ಯಾಣ ಮಂಟಪದಲ್ಲಿ ಜರುಗಿತು ವಿಶ್ವಭಾರತಿ ಪ್ರಕಾಶನದ ಶ್ರೀ ಸಿದ್ದಾರೂಢ ಹಿರಿಯ ಪ್ರಾಥಮಿಕ ಕನ್ನಡ ಮಾಧ್ಯಮ ಶಾಲೆ ಕರುಣೇಶ್ವರ ನಗರ ಜೇವರ್ಗಿ ರಸ್ತೆ ಕಲಬುರಗಿ ಇವರ ಸಂಯುಕ್ತ ಆಶ್ರಯದಲ್ಲಿ ಧೀಮಂತ ನಾಯಕ ಆದರ್ಶಗೌಡರು ಎಂಬ ಕೃತಿ ಬಿಡುಗಡೆ ಸಮಾರಂಭವು ದಿನಾಂಕ 23/4/2017 ರಂದು ಬೆಳಗ್ಗೆ 11 ಗಂಟೆಗೆ ಕಲಬುರಗಿಯ ಹಳೆ ಜೇವರ್ಗಿ ರಸ್ತೆಯ ಶ್ರೀ ಸಿದ್ದೇಶ್ವರ ಕಲ್ಯಾಣ ಮಂಟಪದಲ್ಲಿ ಜರುಗಿತು ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಕಲಬುರಗಿಯ ಶೇಖ್ ರೋಜಾದ ಶಟಸ್ಥಲ ಬ್ರಹ್ಮಿ ವೀರತಪಸ್ವಿ ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಿದ್ದರು ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀಶೈಲಂ ಸಾರಂಗ ಮಠದ ಪರಮ ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಸಾರಂಗಧರ ದೇಶಿಕೇಂದ್ರ ಮಹಾಸ್ವಾಮಿಗಳು ಆಗಮಿಸಿದರು ದಕ್ಷಿಣ ಮತಕ್ಷೇತ್ರದ ಶಾಸಕ ದತ್ತಾತ್ರೇಯ ಸಿ ಪಾಟೀಲ್ ರೇವೂರ್ ಅವರು ಗ್ರಂಥ ಸಮರ್ಪಣೆಯನ್ನು ಮಾಡಿದರು ಆದರೆ ಅವರ ಚರಿತ್ರೆಯನ್ನು ಬರೆದಬೇಕು ಇವತ್ತ ಬೆತ್ತಲಿಗೆ ಬೆಳಕು ಹಾಕಿ ಬೆಳಕನ್ನು ಹಾಕಿದಾರಲ್ಲ ಬರೆದವರಿಗೆ ನಾನು ಧನ್ಯವಾದ ಹೇಳ್ತೇನೆ ವೈಯಕ್ತಿಕವಾಗಿ ನನಗೆ ಬಹಳ ಸಂತೋಷ ಬಹಳ ಖುಷಿ ಅಂತ ಹೇಳ್ತೇನೆ ಅಂತ ಧೀಮಂತ ನಾಯಕ ಇದ್ದದ್ರ ಬಹಳ ಹತ್ತಲ್ಲಿ ನಾನು ನೋಡಿದೆ ನನ್ನ ಸೌಭಾಗ್ಯ ಅವರು ಎಮ್ಮೆಲೆ ನಾನು ಎಮ್ಮೆಲೆ ಬೆಂಗಳೂರು ಹೋದ್ರೆ ಕೋಡ್ ಹೋಗ್ತಿದ್ರು ಬರ್ತಿದ್ರು ನಡೆಸ್ಕೋ ತಿಂತಿದ್ರು ಆದ್ರೆ ಮಾತ್ರ ಭಾಷಣ ಮಾಡ್ತಾ ಇಲ್ಲ ನಮ್ಮ ಮಂತ್ರಿ ಆಗ್ಬೋದು ಬೇಸ್ ಖುಷಿ ಅಂದ್ರೆ ರೇವು ನಾಯಕರೇ ನೀನು ಕೋಟಾಗ ಫ್ರೀ ಆಗಿದ್ದೀನಿ ರಿಜಿನದಾಗ ನನಗೆ ಭಾಳ ಖುಷಿ ಇದೆ ಭಾಳ ಸಂತೋಷ ಅಂತ ಹೇಳುವಂತ ಮಾತ್ರ ರೇವರ್ಗೋರು ಇವತ್ತು ನಾನು ನೆನೆಸ್ಬೇಕಂತ ಬಂದವರು ಬಂದವರು ತಾವೆಲ್ಲ ಕೇಳಿ ಹಿರಿಯರು ಏನಂತರು ಗುಲ್ಬರ್ಗ ಅಂದ್ರೆ ಎರಡನೇ ಪಾಕಿಸ್ತಾನ್ ಸೆಕೆಂಡ್ ಪಾಕಿಸ್ತಾನ್ ಬರೋಣ ಅಂತ ಹೇಳ್ತಿರು ಆದ್ರೆ ಇವತ್ತು ಧೀಮಂತ ನಾಯಕ ಹೇಳಿಲ್ಲ ಅವ್ರು ಬಾಯಿಲಿ ಇದು ಖರೆ ಖರೆ ಹಿಂದೂಸ್ತಾನ್ ಮಾಡಿ ತೋರಿಸಂತ ಧೀಮಂತ ನಾಯಕ್ ಚಂದ್ರಶೇಖರ್ ಪಾಟೀಲ್ ಅವರು ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ವಿಧಾನ ಪರಿಷತ್ ಸದಸ್ಯರಾದ ಅಮರ್ನಾಥ್ ಪಾಟೀಲ್ ಮಾಜಿ ಸಚಿವರಾದ ರೇವುನಾಯಕ್ ಬೆಳಂಗಿ ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷ ನವಲೋಜಿರಾವ್ ಪಾಟೀಲ್ ನಿವೃತ್ತ ಎಸ್ಪಿ ಬಸವರಾಜ್ ಜೇವರ್ಗಿ ಸೌಹಾರ್ದ ಪತ್ತಿನ ಸಂಘದ ಅಧ್ಯಕ್ಷ ಎಂಕೆ ಪಾಟೀಲ್ ಕಾಳ್ಗಿಯ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಬಸವರಾಜ್ ಪಾಟೀಲ್ ಹೇರೂರ್ ಕರ್ನಾಟಕ ಸಾಹಿತ್ಯ ಪರಿಷತ್ ಕಲಬುರಗಿಯ ಅಧ್ಯಕ್ಷ ವೀರಭದ್ರ ಸಿಂಪಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಶಾಂತಗೌಡ ಪಾಟೀಲ್ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ನಿವೃತ್ತ ನಿರ್ದೇಶಕರುಗಳಾದ ಕೆಎಸ್ ಹಿರಮಠ್ ಎಎಸ್ ಹೊನ್ನಪ್ಪಗೌಡ ಆಗಮಿಸಿದರು ಈ ಸಮಾರಂಭದಲ್ಲಿ ಶಹಬಜಾರ್ನ ಉದ್ದಿಮೆದಾರ ಮಲ್ಲಿಕಾರ್ಜುನ್ ಖೇಮ್ಜಿ ಸತ್ಯಂ ಫೈನಾನ್ಸ್ನ ಶರಣಬಸಪ್ಪ ಕೋಗ್ನೂರ್ ಜಿಲ್ಲಾ ಜೆಡಿಎಸ್ನ ವಕ್ತಾರರಾದ ಮನೋಹರ್ ಪೊದ್ದಾರ್ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಆಡಳಿತ ಮಂಡಳಿಯ ಸಂಘದ ಅಧ್ಯಕ್ಷ ಅನಿಲ್ ಕುಮಾರ್ ಡಾಂಗೆ ಉಪಸ್ಥಿತರಿದ್ದರು ಈ ಸಂದರ್ಭದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಪಿಎಂ ಮಣ್ಣೂರ್ ಮತ್ತು ಬಸವರಾಜ್ ಜಾನೆ ಮಕ್ಕಳ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಎಕೆ ರಾಮೇಶ್ವರ್ ಅನುವಾದ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಪ್ರೊಫೆಸರ್ ಆರ್ಕೆ ಹುಡ್ಗಿ ಕನಕಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚನ್ನಣ್ಣ ವಾಲಿಕಾರ್ ಹಾಗೂ ಆಕಾಶವಾಣಿ ಕಲಬುರಗಿಯ ನಿಲಯ ಮುಖ್ಯಸ್ಥರಾದ ಅಂಜನಾ ಯಾತ್ನೂರ್ ಅವರನ್ನು ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಯಿತು 884ನೇ ಬಸವ ಜಯಂತಿ ಉತ್ಸವ ಸಮಿತಿ ಕಲಬುರಗಿಯ ವತಿಯಿಂದ ಡಾಕ್ಟರ್ ಗಂಗಾಂಬಿಕಾ ಪಾಟೀಲ್ ಅವರಿಂದ ಬಸವ ತತ್ವಜ್ಞಾನ ಪ್ರವಚನವನ್ನು ಏರ್ಪಡಿಸಲಾಗಿದೆ ಎಂಟುನೂರ ಬಸವ ಜಯಂತಿ ಉತ್ಸವ ಸಮಿತಿ ಕಲಬುರಗಿ ವತಿಯಿಂದ ಬಸವ ತತ್ವಜ್ಞಾನ ಪ್ರವಚನ ಕಾರ್ಯಕ್ರಮವು ಕಲಬುರಗಿಯ ಮಹಾನಗರ ಪಾಲಿಕೆಯ ಬಸವೇಶ್ವರ ಮೂರ್ತಿ ಆವರಣದಲ್ಲಿ ನಡೆಯುತ್ತಿದೆ ಕೈಲಾಸವೆಂಬ ನುಡಿ ಹಸನಾಯಿತು ಒಳಗೋ ಕಲ್ಯಾಣ ಹೊರಗೋ ಕಲ್ಯಾಣ ಬೀದ
ಬೀದರ್ನ ಬಸವಗಿರಿಯ ಬಸವ ಸೇವಾ ಪ್ರತಿಷ್ಠಾನದ ಪೂಜ್ಯಶ್ರೀ ಡಾಕ್ಟರ್ ಗಂಗಾಂಬಿಕಾ ಪಾಟೀಲ್ ಅವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಪ್ರವಚನ ನೀಡಿದರು. ಅಧ್ಯಕ್ಷತೆಯನ್ನ ಬಸವ ಜಯಂತಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಶರಣಬಸಪ್ಪ ಪಿ ಭೂಸ್ನೂರು ವಹಿಸಿದರು. ಇವತ್ತಿನ ದಿವಸ ಯಾವ ವಿಷಯವನ್ನು ನಾವು ಚಿಂತನೆ ಮಾಡೋರಿದ್ದೀವಿ ಅಂತಂದ್ರೆ ಅರಿವು ಬಗ್ಗೆ. ಅಕ್ಕ ಮಹಾದೇವಿ ತಾಯಿಯವರು ಹೇಳ್ತಾ ಇದ್ದಾರೆ, ಮರವಿದ್ದ ಫಲವೇನು ನೆರಳಿಲ್ಲದ ನಕ್ಕ, ಧನವಿದ್ದ ಫಲವೇನು ದಯ ಇಲ್ಲದ ನಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದ ನಕ್ಕ, ರೂಪಿದ್ದು ಫಲವೇನು ಗುಣವಿಲ್ಲದ ನಕ್ಕ, ಅಗಲಿದ್ದು ಫಲವೇನು ಬಾನವಿಲ್ಲದ ನಕ್ಕ. ಕೊನೆಗೆ ಹೇಳ್ತಾರೆ ಹೌದಿಲ್ಲ. ವಚನ ಸಾಹಿತ್ಯದ ಒಂದು ವೈಶಿಷ್ಟ್ಯ ಅಂತಂದ್ರೆ ಮೇಲೆಲ್ಲ ನಮಗೆ ಅನುಭವಕ್ಕೆ ಬರ್ತಕ್ಕಂತ ನಮಗೆ ತಿಳಿಯೋ ಹಾಗೆ ಉದಾಹರಣೆಗಳನ್ನು ಕೊಟ್ಕೋತ ಬರ್ತಾರೆ. ಮರದ ಉದಾಹರಣೆ ನಮ್ಗೆ ಗೊತ್ತಾಗ್ತದೆ, ನೆಳಲಿಲ್ಲ ಅಂದ್ರೆ ಅದು ಸಾರ್ಥಕತೆ ಇಲ್ಲ ಅಂತ. ಅದೇ ರೀತಿ ಧನದ ಸಾರ್ಥಕತೆ ಇಲ್ಲದ ದಾಸೋಹದಲ್ಲದ, ಹಸುವಿನ ಸಾರ್ಥಕತೆ ಹಯನಲ್ಲದ, ಅದೇ ರೂಪಿನ ಸಾರ್ಥಕತೆ ಗುಣದಲ್ಲದ. ಹಾಗೆ ಅಗಲು ಅಂದ್ರ ತಟ್ಟೆ ಗಂಗಾಳ ಅಂತೀವಲ್ಲ ನಾವು, ಅದ್ರ ಸಾರ್ಥಕತೆ ಅನ್ನ ಇದ್ರೆ ಅದ್ರ ಬೇಕಲ್ಲ, ಇಲ್ಲಾಂದ್ರೆ ಉಪಯೋಗ ಇಲ್ಲ. ಅನ್ನ ಇರಲಿಲ್ಲ ಅಂದ್ರೆ ತಟ್ಟೆದ ಅವಶ್ಯಕತೆ ಇಲ್ಲ. ಅದರ ಸಾರ್ಥಕತೆ ಬಾನವಿಲ್ಲದ ನಕ್ಕ ಅಂತ ಹೇಳ್ತಾ ಇದ್ದಾರೆ. ಕೊನೆಗೆ ಹೇಳ್ತಕ್ಕಂಥ ಮಾತಂದ್ರೆ ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದ ನಕ್ಕ. ನಾವು ಹುಟ್ಟಿವಿ ಅಂತಂದ್ಮೇಲೆ ನಮ್ಮ ಜೀವನದ ಸಾರ್ಥಕತೆ ಏನದ ಅಂತ ಒಂದೇ ವಾಕ್ಯದಲ್ಲಿ ಅಕ್ಕ ತಿಳಿಸ್ತಾ ಇದ್ರೆ, ನಾನಿದ್ದು ಫಲವೇನು, ನನ್ನ ಫಲ ಆಗ್ಬೇಕಾದ್ರೆ, ನನ್ನ ಜೀವನ ಸಾರ್ಥಕ ಆಗ್ಬೇಕಾದ್ರೆ ಏನ್ ಬೇಕು ಅಂತಂದ್ರೆ ಜ್ಞಾನ ಬೇಕು. ಯಾವ ಜ್ಞಾನ? ಯಾವ ಜ್ಞಾನ? ನಿಮ್ಮ ಜ್ಞಾನ. ನಿಮ್ಮ ಜ್ಞಾನ ಅಂದ್ರೆ ಪರಾತ್ಪರ ವಸ್ತು ಪರಮಾತ್ಮನ ಜ್ಞಾನ ಅಂತಕ್ಕಂಥ ಮಾತನ್ನು ಇಲ್ಲಿ ಅಕ್ಕ ಮಹಾದೇವಿ ತಾಯಿಯವರು ತಿಳಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕಲಬುರಗಿಯ ನೂರಾರು ಜನ ಆಗಮಿಸಿ ಪ್ರವಚನವನ್ನ ಆಲಿಸಿದರು. ಬೆಳಗು ಬೆಳಗಿನೊಳಗಣ ಬೆಳಗಿನೊಳಗಣ ಬೆಳಗು ಮಹಾ ಬೆಳಗು ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಏಪ್ರಿಲ್ 29ರಿಂದ ಮೇ 16ರವರೆಗೆ ಜೆಡಿಎಸ್ನ ನಡಿಗೆ ಬದಲಾವಣೆಯ ಕಡೆಗೆ ಎಂಬ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜೆಡಿಎಸ್ನ ರಾಜ್ಯ ಯುವ ಪ್ರಧಾನ ಕಾರ್ಯದರ್ಶಿಗಳಾದ ಶರಣಗೌಡ ಕಂದಕೂರ್ ಅವರು ಸುದ್ದಿ ಸಮಯಕ್ಕೆ ಮಾಹಿತಿ ನೀಡಿದ್ದಾರೆ. ಗುರುಮಠಕಲ್ ಮತಕ್ಷೇತ್ರದ ಸಮಗ್ರ ಬದಲಾವಣೆಗಾಗಿ, ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರೀ ನಾಗನಗೌಡ ಕಂದಕೂರ್ ಇವರ ದಿವ್ಯ ಮಾರ್ಗದರ್ಶನದಲ್ಲಿ ಶ್ರೀ ಶರಣಗೌಡ ಕಂದಕೂರ್ ಅವರ ಸಾರಥ್ಯದಲ್ಲಿ ಯುವಕರ ದಂಡಿನೊಂದಿಗೆ ಪಾದಯಾತ್ರೆಯ ದಂಡಯಾತ್ರೆ ಜೆಡಿಎಸ್ ನಡಿಗೆ ಬದಲಾವಣೆ ಕಡೆಗೆ. ಪಾದಯಾತ್ರೆಯು ದಿನಾಂಕ 29/4/2017 16/5/2017 ನಡೆಯಲಿದೆ ಎಂದು ಜೆಡಿಎಸ್ ರಾಜ್ಯ ಯುವ ಪ್ರಧಾನ ಕಾರ್ಯದರ್ಶಿ ಶರಣಗೌಡ ಕಂದಕೂರ್ ಸುದ್ದಿ ಸಮಯಕ್ಕೆ ತಿಳಿಸಿದ್ದಾರೆ. ನಾನು ಶರಣಗೌಡ ಕಂದಕೂರ್, ರಾಜ್ಯ ಜೆಡಿಎಸ್ ಯುವ ಪ್ರಧಾನ ಕಾರ್ಯದರ್ಶಿ. ಇದೇ ತಿಂಗಳು 29 ಏಪ್ರಿಲ್ ಬಸು ಜಯಂತಿಯಿಂದ ಪಾದಯಾತ್ರೆಯನ್ನು ಈ ಗುಡಿ ಇಡೀ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಪಾದಯಾತ್ರೆ ಉದ್ಘಾಟನೆಗೆ ನಮ್ಮ ರಾಜ್ಯ ಯುವ ನೇತಾರರಾಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಅವರು ಆಗಮಿಸ್ತಾರೆ. ಈ 18 ದಿನಗಳ ಪಾದಯಾತ್ರೆ ಇಡೀ ಕ್ಷೇತ್ರಾದ್ಯಂತ ಏನಪ್ಪಾದ್ರೆ ಸಂಚರಿಸಿ ಮೇ 16ನೇ ತಾರೀಕು ಸೈದಾಪುರದಲ್ಲಿ ಸಂಪನ್ನಗೊಂಡು ಬೃಹತ್ ಸಮಾವೇಶ ನಡೆಯುತ್ತೆ. ಆ ಸಮಾವೇಶದಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಅಲ್ಲಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ನಾಯಕರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಬಂದು ಆ ಜನಗಳನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಇದೆಲ್ಲದಕ್ಕೆ ಈ ಕ್ಷೇತ್ರದಲ್ಲಿ ಬದಲಾವಣೆ, ಜೆಡಿಎಸ್ ನಡಿಗೆ ಬದಲಾವಣೆ ಕಡೆಗೆ ಎಂಬ ಪಾದಯಾತ್ರೆಯನ್ನು ಈ ಕ್ಷೇತ್ರದಲ್ಲಿ ಸುಮಾರು ವರ್ಷಗಳಿಂದ ಬೇರೆಯವರು ಬಂದು ಏನಪ್ಪಾದ್ರೆ ಆಳ್ವಿಕೆ ಮಾಡ್ತಾ ಇದ್ದಾರೆ. ಸ್ಥಳೀಯರಿಗೆ ಯಾರಿಗೂ ಅವಕಾಶ ಕೊಟ್ಟಿಲ್ಲ. ನಮ್ಮ ಭಾಗದ ಜನ ಬಹಳ ಮುಗ್ಧರಿದ್ದಾರೆ. ಅವ್ರಿಗೆಲ್ಲರಿಗೂ ಮನೆ ಮನೆಗೆ ಊರೂರಿಗೆ ಹೋಗಿ ಅಂತಂದ್ರೆ ಜಾಗೃತಿ ಮೂಡಿಸ್ತಕ್ಕಂಥ ಈ ಪಾದಯಾತ್ರೆಯನ್ನು 18 ದಿನಗಳವರೆಗೂ ಏನಪ್ಪಾದ್ರೆ ಈ ಪಾದಯಾತ್ರೆ ಜರುಗ್ತದೆ. ಇಡೀ ಜನಗಳ ಹತ್ರ ಹೋಗಿ ಏನೇನು ಅಧಿಕಾರದಲ್ಲಿ ಇದ್ದಾಗ ಅವರೆಲ್ಲ ಏನು ಮಾಡಿದ್ದಾರೆ, ಮುಂದೆ ಯಾವ ಥರ ಏನಪ್ಪಂದ್ರೆ ಮಾಡಬೇಕು ಅಂತ ತಿಳ್ಕೊಂಡು ಜನಗಳನ್ನ ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಈ ಪಾದಯಾತ್ರೆ ಇದೆ. ಈ ಪಾದಯಾತ್ರೆಗೆ ತಾವೆಲ್ಲರೂ ಏನಪ್ಪಂದ್ರೆ ಸಹಕರಿಸಿ ಯಶಸ್ವಿಗೊಳಿಸ್ಬೇಕಂತ ತಿಳ್ಕೊಂಡು ತಮ್ಮೆಲ್ಲರಲ್ಲಿ, ಇಡೀ ಗುರುಮಿಟ್ಕಲ್ ಮತಕ್ಷೇತ್ರದ ಜನರಲ್ಲಿ, ವಿಶೇಷವಾಗಿ ಯುವ ಮಿತ್ರರಲ್ಲಿ
ಮನವಿ ಮಾಡುತ್ತೆ. ಇದು ಇವತ್ತಿನ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸಮಯ. ಸುದ್ದಿ ಸಮಯದ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಗಾಗಿ ಯೂಟ್ಯೂಬ್ನಲ್ಲಿ ಸುದ್ದಿ ಸಮಯ ಕಲಬುರಗಿ ಅಂತ ಸರ್ಚ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ.